ಹಾಯ್ ಫ್ರೆಂಡ್ಸ, ನಾ ಇವತ್ತು ಆಕಳ ಹೆಂಗಿರ್ಬೇಕು, ಆಮೇಲೆ ಹೈನುಗಾರಿಕೆಯಲ್ಲಿ ಲಾಭ ಐತೆ ಇಲ್ವೋ ಅನ್ನೋ ಬಗ್ಗೆ ಹೇಳ್ತೀನಿ. ಫಸ್ಟ್ ನಾ ಹೇಳೋದೇನಂದ್ರೆ, ಆಕಳ ಹೆಂಗಿರ್ಬೇಕಂದ್ರೆ, ಫಸ್ಟ್ ಆಕಳ ತಗೊಳ್ಳುವಾಗ ನೋಡ್ಕೋಬೇಕು ಫ್ರೆಂಡ್ಸ್. ಬಣ್ಣ ಯಾವಾಗಲೂ ಶೈನಿಂಗ್ ಇರ್ಬೇಕು ಫ್ರೆಂಡ್ಸ್. ಆಮೇಲೆ ಇದು ಬೆನ್ನು ಗುರಿ ಯಾವಾಗಲೂ ಸೀದಾ ಇರಬೇಕು. 4 ಮೊಲೆ ತೊಟ್ಟುಗಳು ಸಮವಾಗಿರ್ಬೇಕು. ಈ ಥರ ಬೆನ್ನು ನೇರವಾಗಿರ್ಬೇಕು ಫ್ರೆಂಡ್ಸ್. ಆಮೇಲೆ ಕಾಲುಗಳು 4 ಸೀದಾ ಅದಾವಿಲ್ಲ ಅಂತ ನೋಡ್ಕೋಬೇಕು ನೀವು. ಆಮೇಲೆ ಒಬ್ಬರು ಕೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಮಲೆಗಳ ತೊಟ್ಟು ಸಣ್ಣ ಇರ್ತಾವೆ ಅಂಥೇಳಿ. ಅವು ಮನೆಯಲ್ಲಿ ಇಳಿದಿದ್ದು ಆದರೆ ಏನೂ ಮಾಡೋಕ್ಕಾಗೋದಿಲ್ಲ ಫ್ರೆಂಡ್ಸ್. ತಂದಿದ್ದು ಆದ್ರೆ 4-5 ಚೂಲ ಆದ್ರೆ ತೊಟ್ಟು ದೊಡ್ಡ ಇರ್ತಾವೆ. ನಾ ಈಗೇನು ಹೇಳ್ಬೇಕಂದ್ರೆ ಅದ್ರ ಬಗ್ಗೆ, ನೀವು ಫಸ್ಟ್ನೇ ಸೂಲ ನಿಮ್ಮ ಮನೆಯಲ್ಲಿ ಇಳಿದಿತ್ತಂದ್ರೆ ಅವಾಗನ ಸುಧಾರಣೆ ಮಾಡ್ಬೇಕು ಫ್ರೆಂಡ್ಸ್. ಅಂದ್ರೆ ಜಗ್ಗಿ ಹಿಂಡ್ಕೋಬೇಕು ಒಣ್ಣೆ ಕರು ಹಾಕಿದಾಗ, ಅವಾಗನ ಇದಾಗ್ತಾವೆ. ಆಮೇಲೆ ಇಂಪಾರ್ಟೆಂಟ್ ಪಾಯಿಂಟ್ ಫ್ರೆಂಡ್ಸ್ ಇದೆ, ಆಕಳ 7 ನಿಮಿಷ ಅಷ್ಟೇ ಹಾಲು ಪ್ರೊಸೆಸ್ ಇರ್ತದೆ ಫ್ರೆಂಡ್ಸ್. 7 ನಿಮಿಷ ಒಳಗಡೆನೇ ಹಿಂಡ್ಕೊಂಡ್ಬಿಡ್ಬೇಕು. ಲಾಸ್ಟ್ ನೀವು 7 ನಿಮಿಷದೊಳಗೂ ಹಿಂಡ್ಕೊಂಡ್ರೂ ನಡೀತೈತೆ ಫ್ರೆಂಡ್ಸ್. ಅಂದ್ರೆ ನಾನು ತರಬೇತಿ ಪಡೆದೇನೆ ಫ್ರೆಂಡ್ಸ್, ಹೀಗಾಗಿ ನಿಮ್ಗೆ ಹೇಳಾಕತ್ತೇನೆ. ನಾನು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ನೀವು 6-5 ನಿಮಿಷದೊಳಗೆ ಬೇಗ ಹಿಂಡ್ಕೊಂಡ್ಬಿಡ್ಬೇಕು. ಅಂದರೆ ನಾವು 2 ಕೈಲಿ ಹಿಂಡ್ಕೊಳ್ಳೋದು ನಾವು ವಿಡಿಯೋ ತೋರಿಸ್ತೇನೆ. ಯಾಕೆ 2 ಕೈಲಿ ಹಿಂಡ್ಕೊಂತೇವೆ ಅಂದ್ರೆ 7 ನಿಮಿಷ ಅಷ್ಟೇ ಇರ್ತದೆ ಪ್ರೊಸೆಸ್ ಫ್ರೆಂಡ್ಸ್. ಆಮೇಲೆ ಮುಗಿದ್ಬಿಡ್ತೈತೆ ಹಾಲು ಕೊಡೋದು. ನಾನು ತರಬೇತಿ ತೊಗೊಂಡೇನೆ ಫ್ರೆಂಡ್ಸ್ KMF ಹೀಗಾಗಿ ನಿಮಗೆ ಹೇಳಾಕತ್ತೇನೆ ಫ್ರೆಂಡ್ಸ್. ಬೇಗ ಹಿಂಡ್ಬೇಕು ಫ್ರೆಂಡ್ಸ್. ಹಿಂಡುವಾಗ ಫ್ರೆಂಡ್ಸ್ ಹೈನುಗಾರಿಕೆಯಲ್ಲಿ ಲಾಭ ಐತಿ. ನಾವು ಹೆಂಗೆ ಮಾಡ್ಕೊತೇವೆ ಅದ್ರ ಮೇಲೆ ಡಿಪೆಂಡ್ ಅದೆ. ನಾವು ಲೇಬರ್ನಷ್ಟೇ ಇಟ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ. ನಾವು ಮನೆಯವರು ಅದ್ರ ಜೊತೆ ಇನ್ವಾಲ್ವ್ ಆಗಿರುತ್ತೆ. ನಾ ತೋರ್ಸೇನೆ ನಿಮ್ಗೆ. ನಾವು ಒಬ್ರು ಇಟ್ಕೊಂಡ್ರೆ ಒಬ್ಬರು ಇನ್ವಾಲ್ವ್ ಆಗಿಬಿಟ್ಟಿರ್ತೀವಿ. ನಮ್ಮ ಅತ್ತೆ ಅಥವಾ ನಮ್ಮ ಮಾವ ಇಲ್ಲ ನಾನು, ನಮ್ಮ ಮನೆಯವರಂತೂ ಬಿಜಿ ಇರ್ತಾರೆ. ಹೀಗಾಗಿ ನಾವು ಯಾರೋ ಒಬ್ಬರು ಇರ್ತೇವೆ ಫ್ರೆಂಡ್ಸ್. ಆಮೇಲೆ ಹೈನುಗಾರಿಕೆಯಲ್ಲಿ ಹೇಗೆ ಲಾಭ ಅಂತ ಹೇಳ್ತೀನಿ ನಾನು. ಬೆಳಗ್ಗೆ ಒಂದು 10 ಲೀಟ್ರ್ ಹಾಕ್ತೀವಿ ಫ್ರೆಂಡ್ಸ್. ನಾವು ಸಾಯಂಕಾಲ ಒಂದು 10 ಲೀಟ್ರ್ ಹಾಕ್ತೀವಿ. ಅದರಲ್ಲಿ ಅರ್ಧ ನಮ್ಮ ಖರ್ಚೆಲ್ಲ ತೆಗೆದ್ರೂ ಅರ್ಧ ಉಳಿತೈತೆ ಫ್ರೆಂಡ್ಸ್ ನಮ್ಗೆ. ಆಮೇಲೆ ಸಗಣಿಯಿಂದ ತುಂಬ ಲಾಭ ಇದೆ ನಮಗೆ. ನಮ್ಮ ಹೊಲಗಳು ಸಗಣಿ ಗೊಬ್ಬರದಿಂದನೇ ಚಲೋ ಬೆಳಿತಾವೆ ಫ್ರೆಂಡ್ಸ್. ಹೀಗಾಗಿ ನಮ್ಗೆ ಹೈನುಗಾರಿಕೆಯಲ್ಲಿ ಲಾಭ ಅನಿಸೈತಿ. ಆಮೇಲೆ ಪೂರ್ತಿ ನಾವು ಕಿರಾಣಿ ಆಗ್ಬೋದು, ನಮ್ಮ ಪೂರ್ತಿ ನಮ್ದು ಎಲ್ಲ ಖರ್ಚು ನಾವು ಹೈನುಗಾರಿಕೆಯಲ್ಲಿನೇ ತೆಗಿತೀವಿ. ಹೀಗಾಗಿ ನಮ್ಗೆ ಹೈನುಗಾರಿಕೆ ಲಾಭ ಅನಿಸೈತಿ ಫ್ರೆಂಡ್ಸ್. ಸಗಣಿಯಿಂದ ನಾವು ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದು ಭಾಳ ಕಡಿಮೆ ಫ್ರೆಂಡ್ಸ್. ಸಗಣಿ ಗೊಬ್ಬರನ ಎಲ್ಲ ಹೊಲಕ್ಕೂ ಹಾಕಿಬಿಡ್ತೀವಿ. ಹೀಗಾಗಿ ನಮಗೆ ಚಲೋ ಬೆಳಿತಾವೆ ಭೂಮಿ. ಆಮೇಲೆ ಭೂಮಿ ಫಲವತ್ತತೆಗಳನ್ನು ಕಳ್ಕೊಳ್ಬೋದು ಫ್ರೆಂಡ್ಸ್. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ಫ್ರೆಂಡ್ಸ್. ಏನಂದ್ರೆ ಹಿಂಡ್ಕೊಳ್ಳೋದಾದ ತಕ್ಷಣ ಅವಕ್ಕೆ ಮೇವು ಹಾಕ್ಬೇಕು. ಯಾಕಂದ್ರೆ ಅವು ಮೊಲೆಗಳ ತೊಟ್ಟು ಓಪನ್ ಆಗಿರ್ತಾವೆ, ಆವಾಗ ಹಿಂಡ್ಕೊಂಡಿರ್ತೀವಿ ನಾವು. ಅವು ಮಲ್ಕೊಂಡು ಬಂದ್ರೆ ಕೆಳಗಿರೋ ಸಗಣಿ ಉಚ್ಚಿ ಇನ್ಫೆಕ್ಷನ್ ಅದರೊಳಗೆ ಹೋಗಿ ಹೆಚ್ಚಿಲ್ ಬಾವು ಆಗೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಹೀಗಾಗಿ ಹಿಂಡ್ಕೊಳ್ಳೋದಾದ ತಕ್ಷಣ ಅವಕ್ಕೆ ಮೇವು ಹಾಕಿಬಿಡ್ಬೇಕು. ಅಂದ್ರೆ ಅವು ಮಲ್ಕೊಳ್ಳೋಂಗೆ ಇಲ್ಲ ಫ್ರೆಂಡ್ಸ್, ಮೇವು ತಿಂತಾವೆ. ಅವು ಒಂದು ವೇಳೆ ಮಲ್ಕೊಂಡು ಅಂದ್ರೆ ಮೊಲೆಗಳ ತೊಟ್ಟು ಓಪನ್ ಇರ್ತಾವೆ, ಅದರೊಳಗೆ ಬ್ಯಾಕ್ಟೀರಿಯಾ ಹೋಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಕೆಚ್ಚಿಲ್ ಬಾವು ಬರೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಗೆ ಯೂಸ್ ಆಗುತ್ತಂತ ಹೇಳಿದ್ದೀನಿ ನಾನು ಇದನ್ನು. ಆಮೇಲೆ ಇನ್ನೊಂದು ಏನು ಪಾಯಿಂಟ್ ಅಂದ್ರೆ ಫ್ರೆಂಡ್ಸ್, ಹೈನುಗಾರಿಕೆಯಲ್ಲಿ ಹೇಗೆ ಲಾಭ, ಹಾಲಿಂದು ಒಂದು ಪಾಯಿಂಟ್ ಆಗ್ತದೆ ಫ್ರೆಂಡ್ಸ್. 2ನೇದು ಸಗಣಿದು ಆಗ್ತದೆ ಫ್ರೆಂಡ್ಸ್. 3ನೇದು ಏನು ಲಾಭ ಅಂದ್ರೆ ಕರುಗಳ ಸಾಕಾಣಿಕೆ. ಕರುಗಳನ್ನು ಚೆನ್ನಾಗಿ ಸಾಕ್ಬೇಕು ಫ್ರೆಂಡ್ಸ್. ಹೆಂಗಂದ್ರೆ ಪೂರ್ತಿ ನಾವು ಹಾಲೆಲ್ಲ ಹಿಂಡ್ಕೊಂಡ್ಬಿಡ್ಬಾರ್ದು. ಫಸ್ಟಿಗೆ ನಾವು ಇಳಿದ ತಕ್ಷಣ 2 ಮಲಿ ಅಷ್ಟೇ ಹಿಂಡ್ಕೊತೇವೆ ಫ್ರೆಂಡ್ಸ್. 2 ಮಲಿ ಪೂರ್ತಿ ಕರಕ್ಕೆ ಬಿಡ್ತೇವೆ. ಇದು ನಮ್ಮದು ಕರ ಇವಾಗ 2 ತಿಂಗಳದ್ದು ಇದೆ ಫ್ರೆಂಡ್ಸ್. ಇದು ಒಂದು ಸ್ವಲ್ಪ ಅವು ಏನರ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂದ್ರೆ ಅವಾಗ ಒಂದೇ ಬಿಡ್ಬೋದು ಫ್ರೆಂಡ್ಸ್.
ಒಂದ ಮೊಲೆನ 3 ತಿಂಗಳವರೆಗೂ ಅಂತೂ ಕುಡ್ಸೋಬೇಕು ಫ್ರೆಂಡ್ಸ್. ಆಮೇಲೆ ಕರುಗಳಿಂದನೂ ಲಾಭ ಇದೆ ಫ್ರೆಂಡ್ಸ್. ಹೆಂಗೆ ಲಾಭ ಅಂದರೆ, ನೀವು ವರ್ಷ ಒಂದು 4 ಕರು ಹಾಕಿದ್ವಂದ್ರೆ ಒಂದು 2-3 ವರ್ಷಕ್ಕನ ನಮ್ಗೆ ಅವು ಗರ್ಭಧಾರಣೆ ಆಗ್ಬಿಡ್ತಾವೆ ಫ್ರೆಂಡ್ಸ್. ಹಿಂಗಾಗಿ ಯೂಸ್ ಆಗ್ತಾವೆ. ಅದ್ರಲ್ಲಿ ಕರುಗಳಿಂದನೂ ಲಾಭ ಇದೆ ಫ್ರೆಂಡ್ಸ್. ಆಮೇಲೆ ಅವನ್ನ ಹೊರಗಡೆ ನಾವು ಮಾರಾಕೊಟ್ಟು ಲಾಭ ಇದೆ ಫ್ರೆಂಡ್ಸ್. ಒಂದೊಂದು ಕರುಗಳು ಒಂದು 11 ತಿಂಗಳು 12 ತಿಂಗಳಿಗೆ ಬೆದಿ ಬಂದ್ಬಿಡ್ತಾವೆ ಫ್ರೆಂಡ್ಸ್. ಆವಾಗ ನಮ್ಗೆ ಇವು ಉಪಯೋಗ ಅನಿಸುತ್ತೆ ಫ್ರೆಂಡ್ಸ್. ಕರುಗಳ ಸಾಕಾಣಿಕೆಯಿಂದ ನಾವು ಹಾಲಲ್ಲಿ ಅಷ್ಟು ಲಾಭ ನೋಡುವಂಗಿಲ್ಲ ಫ್ರೆಂಡ್ಸ್.